हलो फ्रेंड्स एल्लरू कूड़ा नहीं अलॉटमेंट आगिरुवंत विद्यार्थिगळु फाइनल अलॉटमेंट के वेट माड्ता इद्दीरि मत्ते यारिगे इन्नु कूड़ा अलॉटमेंट आगिल्ल अंत विद्यार्थिगळु टेंशन अल्लि कॉलेज चेंज माडोदागिरबहुदु अथवा ओंदु रीअरेंजमेंट माडोदन्न आगिरबहुदु माड्ता इद्दीरा सो अदु निमगे नाळे तनक टाइम इदे बट नाळेगे फाइनलाइज आगुत्ते एनिरोदु फाइनलाइज आगुत्ते बट वो अरे निम्हे मत बस्ती फस्ट रौंडू फाइनल निम्हे इनू कूड़ा सेकेंड रौंडू कूड़ा फाइनल आगते सेकेंड रौंड थर्ड रौंडू कूड़ा आमेले भाला विद्यार्थी ऐंमता अलो टेम्पररी मोक अलॉटमेंट आगे बट अदे सीटू ओके अन्सदे अथ इष्टवे सो अदे ये तरह अलटर्नेट आपशन ऐन अंतर अद्वन रिसर्व मत आपशन बट या टेम्पररी मोक अलॉटमेंट अंदर टेम्पररी अलॉटमेंट इली निम्हे अरउंड 90% तनक अश्यूरेन्स बट येंज आगते सो इवे निम्गेन आपशन को यारू व्यार्थी ऐनमबू अंतर बदलवे मे मोबूद अंत आपशन को सो यिंत जास्ति रैंक निम्न सेम कैटगरी याद व्यार्थी अदे निम्म कॉलेज नहीं इष्टपट कॉलेज हाकिदे सो आ सीटू होते आमेले निम्हे मोक अलॉटमेंटली बट फाइनल बरोद नॉट अलॉटेड अंत बरबू इन केस आप यंतर निम्किंत जास्ती पर्सेंटेज अरे निम्किंत रैंक नंबर जास्ती स्वल्प इरबेकु जो निम्म सेम कास्टल प्रायोरिटी कोड्तारे याकंद्रे आप्शन कोट्टिरोदु अदर सलुवागि अल्वा एनादरू बदलावणे माड्कोळ्ळो सलुवागि अथवा एनो चांस गळन्नु पडेदुकोळ्ळो सलुवागि ई ओंदु आप्शन अन्नु इट्टिद्दारे ಹೀಗಾಗಿ ಇದು ಫೈನಲ್ ಅಲ್ಲ ಅಂತ ಒಂದು ಮನವರಿಕೆ ಮಾಡ್ಕೊಳ್ಳಿ ಮತ್ತೆ ಇನ್ನೊಂದು ಅಂತಂದರೆ ಇವಾಗ ರ್ಯಾಂಕ್ ನಂಬರ್ ತುಂಬಾ ದೂರ ಇದೆ 100 ತನಕನು ನಾವು ಕಾಲೇಜನ್ನ ಆಡ್ ಮಾಡಿದೀವಿ ಬಟ್ ನಮಗೆ ಅಲಾಟ್ಮೆಂಟ್ ಆಗಿಲ್ಲ ಅಂತ ಇದ್ದರೆ ಸೊ ಅಂಥ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂದರೆ ರೀಅರೇಂಜ್ಮೆಂಟನ್ನು ಮಾಡ್ಕೋಬೇಕು ಅಂದರೆ ಹಿಂದೆ ಮುಂದೆ ಅಂದರೆ ಒಬ್ಬೊಬ್ಬರು ಏನು ಮಾಡಿರ್ತಾರೆ ಅಂತಂದರೆ ಬರೀ ಗೌರ್ಮೆಂಟ್ ಕಾಲೇಜ್ ಎಲ್ಲರೂ ಕೂಡ ಏನು ಮಾಡಿದ್ದಾರೆ ಅಂದರೆ ಬರೀ ಗೌರ್ಮೆಂಟ್ ಕಾಲೇಜನ್ನು ಫಸ್ಟ್ ಹಾಕಿದ್ದಾರೆ ಲಾಸ್ಟಿಗೆ ಒಂದು 4-5 ಕಾಲೇಜ್ ಪ್ರೈವೇಟ್ನ ಇಟ್ಟು ಕೂತಿದ್ದಾರೆ ಬಟ್ ಎಲ್ಲರಿಗೂ ಗೌರ್ಮೆಂಟ್ ಕಾಲೇಜ್ ಕೊಡಲಿಕ್ಕೆ ಆಗೋದಿಲ್ಲ ಯಾಕಂತಂದರೆ ಫಸ್ಟ್ ರೌಂಡಲ್ಲಿ ಮ್ಯಾಕ್ಸಿಮಮ್ ಏನು ಮಾಡ್ತಾರಪ್ಪ ಅಂದರೆ ರ್ಯಾಂಕ್ ಚೆನ್ನಾಗಿರೋರನ್ನು ಅಥವಾ ಕ್ಯಾಟಗರಿಯಲ್ಲಿ ಸೀಟ್ ಅವೈಲೇಬಲ್ ಇದ್ದರೆ ಅಂಥ ವಿದ್ಯಾರ್ಥಿಗಳಿಗೆ ಕೊಡ್ತಾರೆ ಸೊ ಸೀಟ್ಗಳು ಅವೈಲೇಬಲ್ ಇಲ್ಲ ಅಂತಂದರೆ ಅಂಥವ್ರಿಗೆ ನಾಟ್ ಅಲಾಟೆಡ್ ಅಂತ ಹೇಳ್ತಾರೆ ಅಥವಾ ನೆಕ್ಸ್ಟು ಯಾವ ಕಾಲೇಜಲ್ಲಿ ಏನಾದರೂ ಇದ್ದರೆ ಅಲ್ಲಿ ಅವರಿಗೆ ಅಲಾಟ್ಮೆಂಟ್ ಮಾಡ್ತಾರೆ ಬಟ್ ನೀವು ಎಲ್ಲರೂ ಕಾಂಪಿಟೇಷನ್ ಇರೋದರಿಂದ ಏನಾಗುತ್ತೆ ಅಂತಂದರೆ ಒಂದಿಷ್ಟು ನಾಟ್ ಅಲಾಟೆಡ್ ಅಂತ ಬರ್ಬೋದು ಬಟ್ ಸೆಕೆಂಡ್ ರೌಂಡಿಗೆ ನಿಮಗೆ ಮತ್ತೆ ಚಾನ್ಸ್ ಸಿಗುತ್ತೆ ಯಾಕಂತಂದರೆ ಭಾಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ವೇಟಿಂಗಲ್ಲಿ ಇಡ್ತಾರೆ ಸೀಟ್ಗಳನ್ನು ಅದರ ಜೊತೆಗೆ ಏನು ಮಾಡ್ತಾರೆ ಅಂತಂದರೆ ಅವರು ಅಡ್ಮಿಷನ್ ಮಾಡಿಸೋದಿಲ್ಲ ಹೀಗಾಗಿ ಮತ್ತೆ ಅದು ಸೆಕೆಂಡ್ ರೌಂಡಿಗೆ ಹೋಗಿ ಏನಾಗುತ್ತೆ ಆ ಒಂದು ಸೀಟು ಇದರಲ್ಲಿ ಹೋಗಿ ಸೇರಿಕೊಳ್ಳುತ್ತೆ ಸೆಕೆಂಡ್ ರೌಂಡಲ್ಲಿ ಆವಾಗ ನಿಮಗೆ ಚಾನ್ಸ್ ಸಿಗ್ಬೋದು ಓಕೆ ಪ್ರತಿಯೊಬ್ಬರಿಗೂ ಸೀಟ್ ಸಿಗುತ್ತಿಲ್ಲ ಅನ್ನೋದಿಲ್ಲ ಯಾಕಂದರೆ ಹೋದೃಶ್ಯ ಕೂಡ ಎಲ್ಲರಿಗೂ ಜಾಸ್ತಿ ಸೀಟ್ ಸಿಕ್ಕಿದೆ ಬಟ್ ಏನಂದರೆ ನಿಮಗೆ ಇಷ್ಟ ಆಗದಿರುವಂಥದ್ದು ಅಥವಾ ನಿಮ್ಮ ಒಂದು ಏರಿಯಾ ಬಿಟ್ಟು ದೂರ ಇರುವಂತಹ ಕಾಲೇಜುಗಳು ನಿಮಗೆ ಸಿಗ್ಬೋದು ಬಟ್ 100% ಪ್ರತಿಯೊಂದು ವಿದ್ಯಾರ್ಥಿಗಳು ಕೂಡ ಸೀಟ್ ಸಿಕ್ಕೇ ಸಿಗುತ್ತೆ ಸೀಟ್ ಸಿಗೋದು ಪ್ರಾಬ್ಲಮ್ ಅಲ್ಲ ಆದರೆ ನಿಮಗೆ ಇಷ್ಟಪಡುವಂತಹ ಕಾಲೇಜುಗಳು ಸಿಗೋದು ಸ್ವಲ್ಪ ಕಷ್ಟ ಅನಿಸ್ಬೋದು ಯಾಕಂತಂದರೆ ಕಾಂಪಿಟೇಷನ್ ಹಾಗಿದೆ ಆ ಜೊತೆಗೆ ಕ್ಯಾಟಗರಿ ಕೂಡ ಆ್ಯಡ್ ಮಾಡಿದ್ದಾರೆ ಹೀಗಾಗಿ ಯಾರು ರ್ಯಾಂಕ್ ಚೆನ್ನಾಗಿದೆ ಅವ್ರಿಗೆ ಫಸ್ಟ್ ಪ್ರಯೋರಿಟಿ ಕಾಮನ್ ಆಗಿ ನಿಮಗೆ ಗೊತ್ತಿರುವಂಥ ಮ್ಯಾಟ್ರೆ ಬಟ್ ದೂರ 10,000ಕ್ಕಿಂತ ಮೇಲಿರುವಂಥ ವಿದ್ಯಾರ್ಥಿಗಳು ಸ್ವಲ್ಪ ಕಷ್ಟ ಅನಿಸ್ಬೋದು ಏನು ಅಂತಂದರೆ ಅವ್ರಿಗೆ ಇಷ್ಟಪಟ್ಟಿರುವಂಥ ಕಾಲೇಜುಗಳನ್ನ ಸಿಗಬೋದೋ ಇಲ್ಲೋ ಅನ್ನೋದನ್ನು ಅಥವಾ ಗೌರ್ಮೆಂಟ್ ನಮಗೆ ಸಿಗೋದಿಲ್ಲ ಅಂತ ಈ ಥರ ಕನ್ಫ್ಯೂಷನಲ್ಲಿ ಇದ್ದೀರಾ ಬಟ್ ಎಲ್ಲರಿಗೂ ಕೂಡ ಗೌರ್ಮೆಂಟನ್ನೇ ಕೊಡಬೇಕು ಗೌರ್ಮೆಂಟ್ ಕಾಲೇಜ್ ಬೇಕು ಅಂತಂದರೆ ಇವರದೇ ನಂಬರಲ್ಲಿ ಕಾಲೇಜುಗಳು ಇವೆ ಗೌರ್ಮೆಂಟದ್ದು ಬಟ್ ಪ್ರೈವೇಟ್ ಕಾಲೇಜುಗಳು ತುಂಬ ಚೆನ್ನಾಗಿವೆ ಬಟ್ ಏನು ಮಾಡಬೇಕಂದ್ರೆ ನೀವು ಅವುಗಳನ್ನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೋಬೇಕು ಅಲ್ಲಿ ಏನು ಯಾವ ಕಾಲೇಜಲ್ಲಿ ಏನು ಫೆಸಿಲಿಟಿ ಇದೆ ಯಾವ ರೀತಿಯಾಗಿದೆ ಅದು ನೋಡಿ ನೀವು ಅಲ್ಲಿ ಕೂಡ ಕಲ್ತ್ಕೋಬೋದು ಯಾಕಂತಂದರೆ ಗೌರ್ಮೆಂಟ್ ಕಾಲೇಜ್ ಇವಾಗ ಜಾಸ್ತಿ ಆಗ್ತಾ ಇದೆ ಇದಕ್ಕಿಂತ ಮೊದಲೆಲ್ಲ ಪ್ರೈವೇಟ್ ಕಾಲೇಜುಗಳೇ ಇದ್ದವು ಓಕೆ ಸೊ ಹೋಪ್ ನಿಮಗೆ ಒಂದು ಹೋಪ್ ಏನಂತಂದರೆ ಕಾಯಿರಿ ಸೆಕೆಂಡ್ ರೌಂಡ್ ತನಕ ಥರ್ಡ್ ರೌಂಡ್ ತನಕ ಏನು ಜೀವನ ಏನು ವೇಸ್ಟ್ ಆಗೋದಿಲ್ಲ ಬಟ್ ಯಾವುದೋ ಎಲ್ಲ ಕಾಲೇಜುಗಳು ಆಲ್ಮೋಸ್ಟ್ ಬೆಸ್ಟೇ ಇವೆ ಒಂದಷ್ಟು ಕಾಲೇಜುಗಳು ಅಷ್ಟೇ ನಾನು ಡಗ್ಗಮಗ ಕಾಲೇಜುಗಳಿವೆ ಫೆಸಿಲಿಟಿ ಚೆನ್ನಾಗಿಲ್ಲ ಬಟ್ ನೋಡಿ ಅಡ್ಮಿಷನ್ಗಳನ್ನು ಮಾಡಿಸಿ ಓಕೆ ಸೊ ಆಮೇಲೆ ಇನ್ನೂ ಏನಾದರೂ ಕರೆಕ್ಷನ್ ಗಿರೆಕ್ಷನ್ ಮಾಡೋದಿದ್ರೆ ಇವಾಗಲೇ ಮಾಡಿಕೊಳ್ಳಿ ಯಾಕಂದರೆ ನಾಳೆಗೆ ಲಾಸ್ಟ್ ಡೇ ಇದೆ ಓಕೆ 24th ಲಾಸ್ಟ್ ಡೇ ಇದೆ ರೀಅರೇಂಜ್ಮೆಂಟ್ ಎಲ್ಲ ಮಾಡ್ಕೊಳ್ಳುವಂಥದ್ದು ನಾಳೆಗೇ ಅನೌನ್ಸ್ಮೆಂಟ್ ಆಗುವಂಥ ಚಾನ್ಸಸ್ ಇದೆ ಓಕೆ ಥ್ಯಾಂಕ್ ಯು ವೆರಿ ಮಚ್